ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ವನಜಾಕ್ಷಿ ಕ್ರಿಯೇಷನ್ಸ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಐ ಹೋಪ್ ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಹೆಣ್ಣುವರೆಗೂ ನೋಡಿ. ನಾನು ಬಂದುಬಿಟ್ಟು ಇವತ್ತು ಅದತ್ತು ಗುರುಪ್ಪ ಪೌರ್ಣಿಮೆ ಆಯ್ತಲ್ಲ, ಅವತ್ತು ವಿಡಿಯೋ ಸ್ವಲ್ಪ ಇತ್ತು. ಅದು ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ, ನಾನು ನನ್ನ ಮಕ್ಕಳಿಬ್ಬರು ಎಲ್ಲನೂ ಹೋಗಿದ್ವಿ ಅವತ್ತು ಸ್ಕೂಟಿನಲ್ಲಿ. ಹೆಂಗಿದ್ರು ಊರಿಗಾದರೂ ಕರ್ಕೊಂಡು ಹೋಗಲಿಲ್ಲ ಸ್ಕೂಟಿನಲ್ಲಿ, ದೇವಸ್ಥಾನಕ್ಕಾದರೂ ಕರ್ಕೊಂಡು ಹೋಗೋಣ ಅಂತ ಅವನು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಲ್ವಾ, ಹೋದ್ರೆ ಹೋಗಲಿ ಅಂತ ಹೋಗಿದ್ವಿ ಗಾಡಿನಲ್ಲಿ. ಅವತ್ತು ಅವರು ಸ್ಕೂಲಿಂದ ಎಲ್ಲ ಸ್ಕೂಲು ಕಾಲೇಜಿಂದ ಬಂದಮೇಲೆ 7 ಮೇಲೆ ಹೋಗಿದ್ವಿ. ಅಷ್ಟರೊಳಗೆ ನಾನು ಎಲ್ಲ ರೆಡಿ ಆಗಿದ್ದೆ, ಆವಾಗ ಹೋಗಿದ್ವಿ. ಅದೂ ದೇವರಂತೂ ತುಂಬಾ ಚೆನ್ನಾಗಿತ್ತು, ಎಲ್ಲ ಅಲಂಕಾರ ಎಲ್ಲನೂ. ಇಲ್ಲೇ ನಮ್ಮ ಊರಿಗೆ ಪಕ್ಕನೇ ಒಂದು 5-6 ಕಿಲೋಮೀಟರ್ ಆಗತ್ತೇನೋ, ಎಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಶ್ರೀನಿವಾಸಪುರ ರೋಡಲ್ಲಿ ಅಲ್ಲಿ ಇದೆ, ಅಲ್ಲಿ ಹೋಗಿದ್ವಿ. ಮತ್ತು ಇವತ್ತು ಬಂದುಬಿಟ್ಟು ನಾನು ಇದು ನಾವು ಇವಾಗ ಏರ್ ಫಾಲ್ಗೆ ಎಲ್ಲನೂ ತುಂಬಾ ಶ್ಯಾಂಪೂಸು ಅವು ಇವು ಎಲ್ಲ ಯೂಸ್ ಮಾಡ್ತಾ ಇರ್ತೀವಲ್ಲ, ಕೆಮಿಕಲ್ಸು ಆ ಥರ ಎಲ್ಲನೂ. ಅದಕ್ಕೆ ತುಂಬ ದಿನದಿಂದಾನು ನಾನು ಮೊದಲು ಸೀಗೆಕಾಯಿ ಯೂಸ್ ಮಾಡ್ತಾ ಇದ್ದಾಗ ನನ್ನ ಕೂದಲಂತೂ ಎಷ್ಟು ಉದ್ದ ಬೆಳೀತಾ ಇತ್ತು, ಎಷ್ಟು ದಪ್ಪ ಎಷ್ಟು ಉದ್ದ ಆ ಥರ ಎಲ್ಲ ಇರ್ತಾ ಇತ್ತು. ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಎಲ್ಲನೂ ತುಂಬ ಫುಲ್ ಉದ್ದ ಇತ್ತು, ಇದು ಬಂದುಬಿಟ್ಟು ಒಂದು ಕಾಲಿಗೆ ಬರ್ತಾ ಇತ್ತು, 3 ಕಾಲು ತಗೊಂಡ ಒಂದು ಕಾಲಿಗೆ ಇಷ್ಟು ದಪ್ಪ ಆ ಥರ ಇತ್ತಾ ಇದ್ವು. ನನಗೆ ನಮ್ಮ ದೊಡ್ಡಕ್ಕನಿಗೆ ಎಲ್ಲನೂ ಕೂದಲು ಉದ್ದವಾಗಿ ದಪ್ಪವಾಗಿ ಚೆನ್ನಾಗಿರ್ತಾ ಇದ್ವು. ಮತ್ತು ಇಲ್ಲಿ ಸೀಗೆಕಾಯಿ ಯೂಸ್ ಮಾಡಲ್ಲ, ಅರ್ಜೆಂಟಿಗೆ ಅಂತ ಶ್ಯಾಂಪು ಯೂಸ್ ಮಾಡ್ತೀವಿ. ಅಂದರೆ ಸೀಗೆಕಾಯಿ ಸ್ವಲ್ಪ ಟೈಮ್ ಬೀಳುತ್ತೆ, ನೀರು ಜಾಸ್ತಿ ಬೇಕಾಗತ್ತೆ, ಆಯಿಲ್ ಆಯಿಲಿ ಆಗಿರುತ್ತೆ. ಶ್ಯಾಂಪು ಆದರೆ ನೀಟಾಗಿ ಒಟ್ಟೋಗುತ್ತೆ ಅನ್ನೋ ಇದರಲ್ಲಿ ಶ್ಯಾಂಪು ಹಾಕಿ ಹಾಕಿ ಹೇರ್ ಫಾಲ್ ಎಲ್ಲ ತುಂಬಾ. ಆದರೆ ಇದು ಮಿಷನ್ ಒಲಿತೀನಲ್ವ, ಅದಕ್ಕೆ ಇಟ್ಟಿಗೆ ಎಲ್ಲನೂ ಏರ್ಸ್ ಎಲ್ಲ ಕಟ್ಟಾಗೋದು, ಇನ್ನು ಮ್ಯಾರೇಜು ಅಲ್ಲಿ ಇಲ್ಲಿ ಇದೆಲ್ಲನೂ ಚೇಂಜ್, ನೀರು ಎಲ್ಲ ಕ್ಲೈಮೇಟು ಎಲ್ಲ ಚೇಂಜ್ ಆಗುತ್ತಲ್ಲ, ಅದರಿಂದ ಎಲ್ಲನೂ ಹೇರ್ ಫಾಲ್ ತುಂಬಾ ಆಗ್ತಾಯಿದೆ. ಅದಕ್ಕೆ ಯಾರು ಅನ್ನಿಸ್ತು ಅಂದರೆ ಒಂದು ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ಬಂದು ಅಂದರೆ ಯಾವುದೋ ಕಂಪ್ನಿಯವರು ವಿಡಿಯೋ ಅಂದರೆ ಆಗ್ತಾಯಿದ್ದಿದ್ದು, ಅದ್ಯಾವುದೋ ಸೀಗೆಕಾಯಿ ಎಲ್ಲ ಪೇಸ್ಟ್ ಎಲ್ಲ ಮಾಡಿ ತುಂಬಿಸಿ ಅವರು ಏನೇನು ಯೂಸ್ ಮಾಡ್ತಾರೆ ಎಲ್ಲನೂ ಅದರಲ್ಲಿ ತೋರಿಸ್ತಾ ಇದ್ರು. ನಾನು ಅವರು ಏನೇನು ತೋರಿಸ್ತಾರೆ ಅದನ್ನೆಲ್ಲನೂ ನಾನು ಆಯಿಲ್ಗೆ ಇಲ್ಲ ಅವಾಗವಾಗ ಏರ್ ಪ್ಯಾಕು ಆ ಥರ ಹಾಕ್ಕೊತ ಇದ್ದೆ. ಆವಾಗಲಿ ಯಾಕೆ ನಮ್ಮ ಕೂದಲೇ ಚೆನ್ನಾಗಿರಬೇಕಲ್ವ, ಚೆನ್ನಾಗಿರೋದು ನಾವು ನೋಡೋ ತಕ್ಷಣ ಅಲ್ವಾ, ಅದಕ್ಕೋಸ್ಕರ ಅದನ್ನ ನೋಡಿ ನನಗೂ ಐಡಿಯಾ ಬಂತು. ಮತ್ತು ಬೆಳಗ್ಗೆ ಎಲ್ಲನೂ ಸೀಗೆಕಾಯಿ ಮತ್ತು ಕುಂಕುಡ್ಕಾಯಿ ಅಂತಾರಲ್ಲ ಅದು ಎಲ್ಲ ಅದೊಂದು ಕೆಜಿ ಅದೊಂದು ಕೆಜಿ ತರಿಸಿ ಮತ್ತು ಇಲ್ಲಿ ಸೊಪ್ಪು ಎಲ್ಲ ಇತ್ತಲ್ವ ಅದನ್ನು ತೋರಿಸ್ತೀನಿ ನಿಮಗೆ ಏನೆಲ್ಲ ಹಾಕಿದ್ದೀನಿ ಅಂತ. ಅದನ್ನೆಲ್ಲನೂ ಪೇಸ್ಟ್ ಥರ ಮಾಡಿಕೊಂಡು ಇಟ್ಕೊಂಡು ಫ್ರಿಡ್ಜಲ್ಲ ಎಲ್ಲಾದರೂ ಇಟ್ಕೊಂಡು ಅವಾಗವಾಗ ನಾವು ಯೂಸ್ ಮಾಡೋಣ ಅಂತ ಪ್ರಿಪೇರ್ ಮಾಡಿದೆ ಬೆಳಗ್ಗೆಯಿಂದನು. ಇವತ್ತು ಬಂದುಬಿಟ್ಟು ಶನಿವಾರ, ಇವತ್ತು 15 ಶನಿವಾರ. ಇವತ್ತು ವಿಡಿಯೋ ಮಾಡ್ತಾ ಇರೋದು ಅದಕ್ಕೆ ಗುರು ಪೌರ್ಣಿಮೆದು ಅದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ ಅದನ್ನು ಹಾಕ್ತೀನಿ. ಹಾಗೆ ಇವಾಗ ನಾನು ಏನೆಲ್ಲ ಪೇಸ್ಟ್ ಮಾಡಿ ಅಂದರೆ ಕೆಲವ್ರು ಕೇಳ್ತಾ ಇರ್ತಾರೆ ನೀನು ಏನು ಹಚ್ತೀಯ, ನೀನು ಕೂದಲು ಕಲರ್ ಇದ್ದಾವೆ ಹಂಗೆ ಹಿಂಗೆ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ನಾನು ಈ ಥರ ಹೋಮ್ ರೆಮಿಡೀಸ್ ಅದು ಇದು ಮಾಡ್ತಾ ಇರ್ತೀನಿ. ಕೂದಲು ಅಂದರೆ ನನಗೆ ಇಷ್ಟ. ಇವಾಗ ಏರ್ಕಟ್ಗೆ ಪಾರ್ಲರ್ಗೆ ಯಾರಾದರೂ ಏರ್ಕಟ್ಗೆ ಬರ್ತಾರಲ್ಲ ಎಷ್ಟು ನನಗೇನೆ ಅವರು ಚೆನ್ನಾಗಿ ಕಟ್ ಮಾಡು ಅದು ಇದು ಅಂತ ಹೇಳ್ತಾ ಇರ್ತಾರೆ, ನನಗೆ ಕಟ್ ಮಾಡೋಕ್ಕೆ ನನಗೆ ಎಷ್ಟು ಕಷ್ಟ ಆಗುತ್ತೋ, ಅಯ್ಯೋ ಇಷ್ಟೊಂದು ಕೂದಲು ಹೋಗ್ತಾ ಇದ್ದಾವೆ, ಬೆಳಿಬೇಕು ಅಂದರೆ ಎಷ್ಟು ದಿನ ಆಗುತ್ತೆ, ಇಷ್ಟೊಂದು ಕೂದಲು ಹೋಗ್ತಾ ಇದ್ದಾವಲ್ಲ, ಇಷ್ಟೊಂದು ಕಟ್ ಮಾಡ್ಬೇಕಾ ಅಂತ ನನ್ನ ಕೂದಲನ್ನೇ ಕಟ್ ಮಾಡಿದಷ್ಟು ಫೀಲ್ ಆಗುತ್ತೆ. ಅದಕ್ಕೆ ನನಗೆ ಕೂದಲು ಅಂದರೆ ತುಂಬಾ ಇಷ್ಟ, ಆದರೂ ಹೋಗ್ತಾನೆ ಇರ್ತವೆ ಎಲ್ಲನೂ. ಅದಕ್ಕೆ ಈ ಥರ ಪೇಸ್ಟ್ ಎಲ್ಲ ರೆಡಿ ಮಾಡಿ ಆಗಲೇ ಇಟ್ಕೊಂಡು ಎಲ್ಲ ತಲೆ ಸ್ನಾನನೂ ಮಾಡಿದ್ದೀನಿ, ಚೆನ್ನಾಗಿ ಬಂತು. ಯಾವಾಗಲೂ ನಾರ್ಮಲ್ಲಾಗಿ ನಾವು ಏರ್ ವಾಶ್ ಮಾಡಿದ್ರೆ ಈ ಕೂದಲು ತುಂಬಾ ಹೋಗ್ತಾ ಇತ್ತು, ಇವತ್ತೇನು ಪರವಾಗಿಲ್ಲ. ಈ ಥರ ಎಳೆದ್ರೂ ಎಷ್ಟೆಷ್ಟು ಬರ್ತಾ ಇದ್ವು ಆ ಥರ ಇರ್ತಾ ಇತ್ತು, ಇವತ್ತು ಪರವಾಗಿಲ್ಲ. ಸ್ವಲ್ಪ ಹೊತ್ತು ಚೆನ್ನಾಗಿ ನೆನೆಸಿ ಪೇಸ್ಟ್ ಥರ ಅಂದರೆ ಎಲ್ಲನೂ ರುಬ್ಬಿ ಪೇಸ್ಟ್ ಥರ ಮಾಡಿದ್ದೆ ಅಲ್ವಾ, ಸ್ವಲ್ಪ ಹೊತ್ತು ಹಚ್ಕೊಂಡು ಹಾಗೆ ಬಿಟ್ಟು ಮತ್ತೆ ಸ್ನಾನ ಮಾಡಿದೆ. ಚೆನ್ನಾಗಿ ಬಂತು ಅಂದರೆ ಏರ್ ಫಾಲ್ ಏನೂ ಆಗಲಿಲ್ಲ, ಆಗಿ ಏರ್ ವಾಶೂ ಆಯಿತು. ಇವಾಗ ನನಗೆ ಶ್ಯಾಂಪು ಹಾಕ್ತೀನಲ್ವ, ಶ್ಯಾಂಪು ಹಾಕಿದ್ಮೇಲೆ ಈ ಥರ ಮುಟ್ಕೊಂಡ್ರೆ ಒಂಥರ ರಫ್ ಆಗಿರುತ್ತೆ,
ಒಂಥರ ಸ್ಮೂತಾಗೇ ಇರಲ್ಲ, ಆ ಥರ ಎಲ್ಲ ಇರ್ತಾ ಇತ್ತು. ಅದಕ್ಕೆ ಆಗಲಿ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಸ್ನಾನ ಮಾಡೋದು. ಅಂದರೆ ಸೀಗೆಕಾಯಿ ಅಲ್ವಾ, ಚೆನ್ನಾಗಿ ಹೋಗೋ ತನಕ ಚೆನ್ನಾಗಿ ನೀರು ಹಾಕಿ ಎಲ್ಲ ಇದು ಮಾಡಬೇಕಾಗತ್ತೆ. ಶಾಂಪು ಆದರೆ ಸ್ವಲ್ಪ ಹಾಕೋಷ್ಟೊಳಗೆ ಹೊರಟೋಗತ್ತಲ್ಲ, ಆ ಥರ ಆಗತ್ತೆ. ಆದರೆ ಅದರಿಂದ ಇದು ಮಾಡ್ತಾ ಇದ್ದಿದ್ದು, ಅದಕ್ಕೆ ಸೀಗೆಕಾಯಿ ಎಲ್ಲ ತರಿಸಿ ನನ್ನ ಮಗನು ಎಲ್ಲ ಪೇಸ್ಟ್ ಮಾಡೋಕ್ಕೆ ಎಲ್ಲನೂ ಹಾಕಿ ಇದು ಮಾಡ್ದ. ಅಂದರೆ ಸೀಗೆಕಾಯಿ ಮತ್ತು ಕುಂಕುಡ್ಕಾಯಿ ಅಂತಿರಲ್ಲ, ಅದರಲ್ಲಿ ಸ್ವಲ್ಪ ಬೀಜಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ತೊಕ್ಕು ತೊಕ್ಕಾಗೆ ಇದು ಮಾಡುತ್ತೆ. ಅದಕ್ಕೆ ಇವಾಗ ಇರಲಿ, ಇದು ಯೂಸ್ ಮಾಡೋಣ, ಪೇಸ್ಟ್ ಇದ್ದಷ್ಟು ಯೂಸ್ ಮಾಡೋಣ, ನೆಕ್ಸ್ಟ್ ಟೈಮು ಬಂದುಬಿಟ್ಟು ಮಿಷನ್ಗೆ ಹಾಕ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಅಂದರೆ ಮೊದಲು ನಾವು ಚಿಕ್ಕವರಿದ್ದಾಗ ಎಲ್ಲನೂ ಅದೆಲ್ಲ ತರಿಸಿ ಮಿಷನ್ಗೆ ಹಾಕ್ಸಿ ಆ ಪುಡಿ ಇಟ್ಕೊಂಡು ಅವಾಗವಾಗ ಸ್ನಾನ ಮಾಡೋವಾಗೆಲ್ಲ ಯೂಸ್ ಮಾಡ್ತಾ ಇದ್ದಿದ್ದು. ಇನ್ನು ಇವಾಗ ಆ ಥರ ಸೀಗೆಕಾಯಿ ಸಿಗೋದು ಇಲ್ಲ, ಮತ್ತು ಆ ಥರ ಮಿಷನ್ನು ಆ ಥರ ಇರೋದು ಇಲ್ವ, ಅದಕ್ಕೆ ಆ ಥರ ಅಂದ್ಕೊಂಡೆ. ಇಲ್ಲಿ ಪಕ್ಕದೂರಲ್ಲ ಅಂದರೆ ಶ್ರೀನಿವಾಸಪುರದಲ್ಲಿ ಎಲ್ಲ ಇದೆಯಂತೆ ಮಿಷನ್ನು ಸೀಗೆಕಾಯಿ ಹಾಕೋದು, ಮೊನ್ನೆನೂ ಕೆಲವರು ಅಂತ ಇದ್ದರು. ಅದಕ್ಕೆ ಇನ್ನೊಂದ್ಸರಿ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಏನೆಲ್ಲ ಯೂಸ್ ಮಾಡಿದ್ದೀನಿ ಏನು ಅಂತ ತೋರಿಸ್ತೀನಿ. ಕೆಲವರು ಕೇಳ್ತಾ ಇರ್ತಾರೆ ಆವಾಗಲೇ ಇಟ್ಕೊಂಡು, ನಾನು ಯಾರೋ ಪಾರ್ಲರ್ಗೆ ಐಬ್ರೋಗೆ ಬಂದಿದ್ರು ಆವಾಗ ಹೋದರೆ ಏನೇನು ಇಟ್ಕೊಂಡಿದ್ಯಾ, ಏನೋ ತಲೆಗೆ ಹಾಕ್ಕೊಂಡಿದ್ಯಾ, ಏನದು ಹೇಳು, ನಮಗೆಲ್ಲ ಹೇಳ್ಬಾರ್ದಾ, ಹೇಳ್ಬಾರ್ದೇನು ಅಂತ ಅಂತಾರೆ. ಅದೇನಿಲ್ಲಮ್ಮ, ನಾನು ಯೂಟ್ಯೂಬ್ ನೋಡಿ ನಾನು ಏನೆಲ್ಲ ಮಾಡ್ತೀನಿ ಅದನ್ನೆಲ್ಲ ಹಾಕಿದ್ದೀನಿ ಅಂತ ಹೇಳಿದೆ. ಬನ್ನಿ, ಇವಾಗ ಏನೆಲ್ಲ ನಾನು ಪೇಸ್ಟ್ ಮಾಡಿದ್ದೀನಿ, ಯಾವ ಥರ ಪೇಸ್ಟ್ ಮಾಡಿದ್ದೀನಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡಿ, ನಾನು ಯಾವ ಥರ ಎಲ್ಲ ಈ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಏನು ಅಂತ ಅದೆಲ್ಲನೂ ತೋರಿಸ್ತೀನಿ. ಆವಾಗ ಇವಾಗಾದರೂ ಮಿಕ್ಸಿಗಳಿದ್ದಾವೆ, ಆವಾಗ ನೈಟು ನೆನೆಸಿರೋದು ಇಲ್ಲ, ಅರ್ಜೆಂಟ್ಗೆ ಆಗಲಿ ಆವಾಗಿಂದ ಅವಾಗ ಕುಟ್ಟಿ ರುಬ್ಬಿ ಹಾಕ್ಕೊತಾ ಇದ್ದಿದ್ದು ನಮ್ಮ ಮನೆಯಲ್ಲಿ ಎಲ್ಲನೂ. ಈ ಥರ ಹಬ್ಬ ಈ ಥರ ಆಗಿದೆ ಅಂದರೆ ಸೀಗೆಕಾಯಿ ರುಬ್ಬಕ್ಕೇ ಒಬ್ಬರು ರುಬ್ತಾ ಇದ್ದಿದ್ದು, ಇನ್ನೊಬ್ಬರು ನೀರು ಕಾಯಿಸ್ತಾ ಇದ್ದಿದ್ದು, ಆ ಥರ ಮಕ್ಕಳೆಲ್ಲ ಇರ್ತಾ ಇದ್ವಲ್ಲ ಆ ಥರ ಮಾಡ್ತಾ ಇದ್ದಿದ್ದು. ಹಾಗೆ ಅವಾಗ ಶಾಂಪೂಸ್ ಎಲ್ಲ ಯೂಸ್ ಮಾಡ್ತಾ ಇದ್ದಿಲ್ವಲ್ಲ, ಅವಾಗ ನಮ್ಮ ಕೂದಲಂತೂ ತುಂಬಾ ಚೆನ್ನಾಗಿರ್ತಾ ಇತ್ತು, ಆ ಥರ ಎಲ್ಲ ಮಾಡ್ತಾ ಇದ್ದಿದ್ದು. ಅದಕ್ಕೇ ಇವಾಗ ನಾನು ಮತ್ತೆ ಅದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಪೇಸ್ಟು ಯಾವ ಥರ ಮಾಡಿದ್ದೀನಿ ಏನು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಇದು ಎಲ್ಲ ಸೊಪ್ಪನ್ನು ತಗೊಬಂದು ಈ ಥರ ಕಡ್ಡಿ ಎಲ್ಲ ಬಿಡಿಸ್ತಾ ಇದ್ದೀನಿ ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ. ಹಾಗೆ ನೋಡಿ, ಸೀಗೆಕಾಯಿ ಎಲ್ಲ ನೆನೆಸಿ ಇಟ್ಟಿದ್ದೀನಿ. ಹಾಗೆ ನೋಡಿ, ಇದು ಬಂದುಬಿಟ್ಟು ಕುಂಕುಡ್ಕಾಯಿ ಅಂತಾರಲ್ಲ, ಅದು ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಅದನ್ನು ಮಿಕ್ಸಿಗೆ ಹಾಕೋಣ. ಬನ್ನಿ, ಇವಾಗ ತೋರಿಸ್ತೀನಿ ಏನೆಲ್ಲ ತಗೊಂಡಿದ್ದೀನಿ, ಒಂದೊಂದೇ ಹೇಳ್ತೀನಿ ನೋಡಿ. ನೋಡಿ, ನಾವಿವತ್ತು ಸೀಗೆಕಾಯಿ ಎಲ್ಲ ತೊಗೊಂಬಂದು ಅದನ್ನು ನೆನೆಸಿ ಅದ್ರ ಜೊತೆಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿ ಇಟ್ಕೊಂಡು ಹಾಗೆ ಎತ್ತಿಟ್ಕೊಂಡು ಮತ್ತು ಸ್ನಾನ ಮಾಡುವಾಗ ಯೂಸ್ ಮಾಡೋಣ ಅಂತ ಈ ಥರ ರೆಡಿ ಮಾಡ್ತಾ ಇದ್ದೀವಿ. ನೋಡಿ, ಇದು ದಾಸವಾಳದ ಎಲೆ, ಹಾಗೆ ಮೆಹಂದಿ ಸೊಪ್ಪು, ಬೇವಿನ ಸೊಪ್ಪು, ಹಾಗೆ ಕರಿಬೇವು, ಮತ್ತು ತುಳಸಿ. ಇದು ದಾಸವಾಳದ ಹೂವು, ಅಂದರೆ ತುಂಬ ದಿನ ಆಯಿತು ತೊಗೊಂಬಂದು, ಒಂದು ಮೂರು ನಾಲ್ಕು ದಿನ ಆಯಿತು, ಅದಕ್ಕೆ ಆ ಥರ ಆಗೋಗಿದ್ದಾವೆ. ಇಲ್ಲಿ ಬಂದುಬಿಟ್ಟು ಮೆಂತ್ಯ, ಈರುಳ್ಳಿ, ಇದು ಅಲೋವೆರಾ, ಅದು ನಾನು ತೆಗೆದಿದ್ದೀನಿ ಜೆಲ್ಲು. ಆ ಥರ ನೋಡಿ, ಈ ಥರ ಎಲ್ಲನೂ ಇಟ್ಕೊಂಡು ಇವಾಗ ಸೀಗೆಕಾಯಿ ಹಾಗೆ ಕುಂಕುಡ್ಕಾಯಿ ಅಂತೀವಲ್ಲ ಅದನ್ನು ತಗೊಂಡು ನೆನೆಸಿ ಪೇಸ್ಟ್ನ ಮಾಡ್ತಾ ಇದ್ದೀವಿ ಇವಾಗ. ಇದು ಇದನ್ನು ಪೇಸ್ಟ್ ಮಾಡ್ಕೊತೀನಿ. ಪೇಸ್ಟ್ ಆಗಲಿ ಅಂತ ನೋಡಿ, ಈ ಥರ ಆಗಿದೆ. ದೊಡ್ಡ ದೊಡ್ಡದಾಗಿ ಈ ಥರ ಮಾಡಿದ್ದೀವಿ, ಇರಲಿ. ನೆಕ್ಸ್ಟ್ ಟೈಮು ಎಲ್ಲವನ್ನು ಸೇರಿಸಿ ನಾವು ಮಿಷನ್ಗೆ ಹಾಕ್ಕೊಂಬಂದರೆ ಸರಿ ಹೋಗುತ್ತೆ. ನೋಡಿ, ಈ ಥರ ಆಗಿದೆ. ಇಲ್ಲಿ ಬಂದುಬಿಟ್ಟು ಗುರು ಪೌರ್ಣಿಮೆ ದಿನ ಇದು. ಇಲ್ಲಿ ನಮ್ಮ ಪಕ್ಕದ ಊರಲ್ಲೇ ಇದೆ, ಇಲ್ಲಿ ಬೆಂಗಳೂರು ರೋಡಲ್ಲೇ ಬರುತ್ತೆ. ಬೆಂಗಳೂರು ಮೈನ್, ಮದನಪಲ್ಲಿ ಟು ಬೆಂಗಳೂರು ಮೈನ್ ರೋಡಲ್ಲೇ ಇದೆ, ನಮ್ಮೂರಿಗಿಂತ ಈ ಕಡೆಗೆ. ಚೆನ್ನಾಗಿದೆ, ಹೊಸದಾಗಿ ಆಗಿರೋದು. ಹೊಸದಾಗಿ ಅಂದರೆ ಒಂದು 4-5 ಇಯರ್ಸ್ ಆಗಿದೆ. ನೋಡಿ, ಇಲ್ಲಿ ಒಬ್ಬರು ಐಬ್ರೋಗೆ ಬರ್ತಾರೆ ಪಾರ್ಲರ್ಗೆ, ಆ ಹುಡುಗಿ ಮಗು ನೆತ್ಕೊಂಡಿದ್ದಾಳಲ್ಲ, ಆ ಹುಡುಗಿ ಎಲ್ಲನೂ ಆ ಹುಡುಗಿನೂ ಮಾತಾಡಿಸ್ತಾ ಹಾಗೆ ಮಾತಾಡಿಸ್ಕೊಂಡು ನನ್ನ ಮಗ ಒಳಗಡೆಗೆ ಹೋಗ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆಯೋ, ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ. ಹೋದ್ಸಲಿ ಎಲ್ಲನೂ ಭಜನೆ ಎಲ್ಲ ಮಾಡಿ ಎಲ್ಲ ಇಟ್ಟಿದ್ರು ನೈಟಲ್ಲಿ, ಇವತ್ತು ಎಲ್ಲನೂ ಇಷ್ಟೊತ್ತಿಗೆ ನಾವು
ಇದ್ರು ಇವತ್ತು ಯಾಕೋ ಬೆಳಿಗ್ಗೆಯಿಂದ ಎಲ್ಲರೂ ಬಂದು ಹೋಗಿದ್ರಲ್ಲ ನೋಡಿ, ಇಲ್ಲಿ ಬರ್ತಾ ಇದಾರಲ್ಲ, ಅವರೇ ದೇವಸ್ಥಾನನ ಕಟ್ಸಿರೋದು ಅವರ ಜಮೀನಲ್ಲಿ. ಇದು ಕೆರೆ ಪಕ್ಕದಲ್ಲಿ ಇದೆ, ಈ ಥರ ಬಂದಿದೆ ನೋಡಿ. ಎಲ್ಲ ಅವರು ಬಾಗಿಲು ಹಾಕೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು, ಆದ್ರೂ ನಾವು ಹೋದ್ಮೇಲೂ ಎಲ್ಲರೂ ಬರ್ತಾಯಿದ್ರು. ಇದೇನು ಇಷ್ಟೊತ್ತಿಗೆಲ್ಲ ಆಗ್ಬಿಡ್ತಾ ಇದ್ದಾರ ಇವತ್ತು ಯಾಕೆ ಅಂತ ಹೇಳ್ಕೊಂಡು ಬರ್ತಾಯಿದ್ರು. ಸರಿ ಅಂತ ಹಿಂಗೆ ಬಂದಿದ್ದೀವಲ್ಲ ಒಳ್ಳೆ ತೆಗೆದಿದೆ ಅಂತ. ಇವಾಗ 7:30 ಆ ಥರ ಆಗಿದ್ದೆ ಅಷ್ಟೇ. ಅಷ್ಟೊತ್ತಿಗೆಲ್ಲನೂ ಬಾಗಿಲು ಹಾಕ್ಬಿಡ್ತಾಯಿದ್ದಾರೆ, ಯಾಕಂದರೆ ಬೆಳಗ್ಗೆ ಅಂದರೆ ಎಲ್ಲನೂ ಬೆಳಗ್ಗೆನೆ ಬಂದು ಹೋಗ್ಬಿಟ್ಟಿರ್ತಾರಲ್ಲ, ಮತ್ತು ಈಗ ಇಷ್ಟೊತ್ತಿಗೆ ಬರಲ್ಲ ಅಂತ ಅಂದ್ಕೊಂಡಿರ್ತಾರೆ. ಅವರೂ ಬೆಳಗ್ಗೆಯಿಂದ ಇದ್ದು ಎಲ್ಲನೂ ಸಾಕಾಗೋಗಿರುತ್ತೆ. ಆ ಕಡೆ ಎಲ್ಲ ಪೂಜೆ ಹೋಮ ನೋಡಿ, ಆ ಕಡೆ ಎಲ್ಲನೂ ಫೋಟೋ ಇಟ್ಟು ಎಲ್ಲನೂ ಬ್ರಾಹ್ಮಣಸರು ಬಂದು ಪೂಜೆ ಎಲ್ಲ ಮಾಡಿರ್ತಾರೆ. ಬೆಳಗ್ಗೆನೇ ಅದು 9:10 ಆ ಥರ ಮಾಡಿರ್ತಾರೆ. ಅಂದರೆ ಮಕ್ಕಳೆಲ್ಲ ನನಗೆ ಮಕ್ಕಳೆಲ್ಲನೂ ಸ್ಕೂಲ್ಗೆ ಹೊರಟೋಗಿದ್ರಲ್ಲ, ನನಗೆ ಈ ಥರ ಹೋಗಬೇಕು ಅಂತ ಇಟ್ಟಿಲ್ಲ ಅಂದರೆ ಬರ್ತಾಯಿದ್ದೆ. ಮತ್ತು ಹೆಂಗೂ ಮಕ್ಕಳು ಬರಲಿ ಅವ್ರ ಜೊತೆನು ಹೋಗೋಣ ಅಂತ ಹಾಗೆ ಇದ್ದೋದು. ಮೊನ್ನೆ ಅಂತೂ ಹೋಗಲಿಲ್ವಲ್ಲ ಗಾಡಿನಲ್ಲಿ, ನನ್ನ ಮಗ ಹೋಗ್ಬೇಕು ಹೋಗಬೇಕು ಗಾಡಿನಲ್ಲಿ ಕರ್ಕೊಂಡು ಹೋಗೋ ಆಸೆ ಇತ್ತು, ಅದಕ್ಕೆ ಸ್ವಲ್ಪ ದೂರ ಆದರೂ ಹೋಗಿ ಅಂತ ಆ ಥರ ಹೋಗಿದ್ದಿದ್ದೆ. ನೋಡಿ, ನಮ್ಮ ಮನೆ ಹತ್ರ ಇದ್ದಿದ್ದ ತಾವರೆ ಹೂವು ಎಲ್ಲ ತೊಗೊಂಡು ಹೋಗಿದ್ದೆ. ಅಂದರೆ ಇವರು ಹೋಗೋ ಅರ್ಜೆಂಟಲ್ಲಿ ಹೋಗಿದ ತಕ್ಷಣ ಮಂಗಳಾರತಿ ಕೊಟ್ಬಿಟ್ರು. ನಾವು ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗಿದ್ವಿ, ಅದೇನು ಅವರು ಕೇಳಿದ್ರೆ ಆ ಥರ ಮಂಗಳಾರತಿ ಕೊಟ್ಬಿಟ್ರು. ಮತ್ತು ಎಲ್ಲನೂ ಪೂಜೆ ಸಾಮಾನೆಲ್ಲ ಇಟ್ಟು ನಾವೇ ಎಲ್ಲನೂ ಅಪಾದಗಳಿಗೆ ಎಲ್ಲನೂ ಇಟ್ಟು ಎಲ್ಲನೂ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಅವ್ರಿಗೂ ಸಾಕಾಗೋಗಿದ್ದ ನೋಡಿ, ಅಲ್ಲಿ ಪೂಜೆ ಎಲ್ಲ ಮಾಡಿರ್ತಾರೆ, ಫೋಟೋ ಎಲ್ಲ ಇಟ್ಕೊಂಡು ತುಂಬಾ ಚೆನ್ನಾಗಿತ್ತು. ಸಾಯಿಬಾಬಾ ಫೋಟೋ ಎಲ್ಲನೂ ಇಟ್ಟು ಚೆನ್ನಾಗಿ ಮಾಡಿದರು. ಹಾಗೆ ನೋಡಿ, ವಿಗ್ರಹನೂ ಯಾವ ಥರ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂತ. ಅಭಿಷೇಕ ಮಾಡೋ ಟೈಮಲ್ಲಿ ಬೆಳಗ್ಗೆ ಹೋಗಿದ್ದಿದ್ರೆ ಅವರು ನಮ್ಮ ಕೈಯಲ್ಲೇ ಅಭಿಷೇಕಕ್ಕೆ ಎಲ್ಲ ಮಾಡಿಸ್ತಾರೆ. ಆ ಥರ ಎಲ್ಲ ಓದೋರ ಕೈಯಲ್ಲೆಲ್ಲ ಓದಿಸಲೇ ಹಾಗೆ ಮಾಡಿಸಿದ್ರು. ಓದೋರ ಕೈಯಲ್ಲೆಲ್ಲ ಅಭಿಷೇಕ ಎಲ್ಲ ಮಾಡಿಸಿ ನಾವು ಬೇಕಿದ್ರೆ ಹಾಲೆಲ್ಲ ಹಾಕಿ ಅಭಿಷೇಕ ಮಾಡ್ತಾರೆ. ಇನ್ನು ಇವಾಗ ನೈಟಲ್ಲಿ ಹೋಗಿದ್ದಲ್ವ, ಅದಕ್ಕೆ ಸರಿ ಅಂತ ಹೇಳ್ತಾರೆ. ಮತ್ತು ನಾವು ಎತ್ಕೊಂಡು ಹೋಗಿದ್ದಿದ್ದನ್ನ ಎಲ್ಲನೂ ಪೂಜೆ ಎಲ್ಲನೂ ಕೊಟ್ಟು ಮತ್ತೆ ತಾವರೆ ಹೂವನ್ನ ಇದು ಅಂತ ಹೋಸರಿ ಎಲ್ಲ ಅಲ್ಲಿ ಹೋಗಿ ಎಲ್ಲರೂ ಫೋಟೋ ಎಲ್ಲ ಬಿಟ್ಟುಕೊಂಡು ಎಲ್ಲನೂ ಚೆನ್ನಾಗಿ ಆಯಿತು. ಇವತ್ತು ನೋಡಿ ಚೆನ್ನಾಗಿದೆ, ತಗೊಂಡೋಗಿದ್ದು ದೇವರಸ್ಥಳಿ ಎಲ್ಲನೂ ಅಲ್ಲಿ ಇಟ್ಟು ಎಲ್ಲನೂ ಬಂದರು. ಅಂದರೆ ಇವರೆಲ್ಲ ಪೂಜೆ ಮಾಡೋರು ಬೇರೆ ಊರು ಇದ್ದಿದ್ದು, ಆ ಬ್ರಾಹ್ಮಿಣ್ಸರು ಇರ್ತಾಯಿದ್ರು, ಪುರೋಹಿತರು ಇರ್ತಾಯಿದ್ರು, ಇವ್ರು ಬೇರೆಯವರು. ಇನ್ನೇನು ಮಾಡೋದು, ಅಲ್ಲಿ ಹೋಗಿದ್ವಲ್ಲ, ಹೋಗಿದ್ದೆ ಲೇಟು. ಮತ್ತು ಮೊದಲೇ ಮಂಗಳಾರತಿ ತೊಗೊಂಬಿಟ್ಟಿದ್ವಲ್ಲ, ಮತ್ತು ಈ ಥರ ತೀರ್ಥ ಎಲ್ಲನೂ ತೊಗೊಂಡು ಮತ್ತೆ ಚೆನ್ನಾಗಿದ್ದಾರೆ ಎಲ್ಲ. ಅವತ್ತಿನ ಪೂಜೆ ಈ ಥರ ಆಯಿತು. ಒಂದು ನಾನು ಕುಬ್ಬರೇನು ಬಂದಿದ್ದೆ, ನಾನು ಅಷ್ಟು ಕೆಲಸಕ್ಕೆ ಹೋಗಿದ್ದೆ ಬಂದಿಲ್ಲ. ಅಲ್ಲಿ ತಂದ ಇತ್ತಲ್ಲ, ತಂದ ನಾನು ಇರ್ತೇನೆ, ನಾನು ದೊಡ್ಡ ಮಗಂಗೆ ಹೋಗ್ತಾ ಇದ್ದೀನಿ. ಅದೇ ಇಲ್ಲಿ ಚಿಕ್ಕ ಗಣಪತಿ, ನಾವು ಯಾವುದೇ ದೇವಸ್ಥಾನದಲ್ಲಾದರೂ ಗಣಪತಿ ಇದ್ದೇ ಇರ್ತಾನಲ್ಲ, ಆ ಥರ ಒಂದು ರೌಂಡ್ ಹಾಕ್ಕೊಂಡು ಬಂದ್ಬಿಡೋಣ ಅಂತ ಒಂದು ರೌಂಡ್ ಹಾಕ್ಕೊಂಡು ಈ ಥರ ಬರ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ, ಎಷ್ಟು ಚೆನ್ನಾಗೆಲ್ಲ ಪೂಜೆ ಎಲ್ಲ ಮಾಡಿದಾರಲ್ಲ. ಮತ್ತು ನಾನಿಲ್ಲಿ ಇಲ್ಲಿ ನಂದಿ ಇರ್ತಾರಲ್ಲ, ಇಲ್ಲಿ ಬಂದ್ಬಿಟ್ಟು ನಂದೀಶ್ವರ ವಿಗ್ರಹ ಇತ್ತು. ಮತ್ತು ಲಾಸ್ಟಲ್ಲಿ ಈ ಥರ ಅಂದರೆ ಹೇಳ್ತಾರಲ್ಲ, ಶಿವನ ಮುಂದ್ಗಡೆ ಇರೋ ನಂದೀಶ್ವರನಿಗೆ ಎಲ್ಲನೂ ಶಿವನಿಗಿಂತ ನಂದೀಶ್ವರನ ಹತ್ರ ಬೇಡ್ಕೊಂಡ್ರೆ ಅದು ನಂದೀಶ್ವರ ಶಿವನಿಗೆ ಮುಟ್ಟಿಸ್ತಾನೆ ತಲುಪಿಸ್ತಾನೆ ಅಂತ ಹೇಳ್ತಾರಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ನನ್ನ ಚಾನಲಲ್ಲಿ ಈ ಥರ ಎಲ್ಲನೂ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಓಕೆ ಅನಿಸಿದ್ರೇ ಈ ಥರ ಎಲ್ಲನೂ ನಾನು ವಿಡಿಯೋಸ್ನ ಮಾಡೋದು, ನಿಮಗೂ ಯೂಸ್ಫುಲ್ ಆಗಲಿ ಅಂತಲೇ ಈ ವಿಡಿಯೋ ಮಾಡೋದು. ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಬಾಯ್.